नमस्ते फ्रेंड्स, वेलकम और वेलकम बैक टू माय चैनल लाइफस्टाइल विद सुप्रिया। इन्नू यार ना चैनल के सब्सक्राइब आगे प्लीज ना चैनल के सब्सक्राइब माडद मात्र मरीबेडि। सो केळगडे कांतिरो रेड कलर सब्सक्राइब बटन क्लिक माडि, पक्कद कांतिरो बेल बटन क्लिक माडि सो दट नानु फ्यूचर अल्लि माडो एल्ला वीडियोस नोटिफिकेशन निम्म मोबाइल गे बरुत्ते, सो मिस माडदे इरंग नोडबहुदु। सो इवत्तिन वीडियोदल्लि नानु मंथ्ली वन्स अल्ली नानु फेशियल माड्कोंतीनि। सो यादे रीति अंत पार्लर गेल्ल होगोदिल्ल। सो इत तुम्हें सेफ एंड सिचुएशन खंडित नहीं यूज नोड़ ट्राइ नोड़ी। सो निम्गू इष्ट आगते। सो नानेन प्रोसीजर तोर्सिदीनि अदे तर फॉलो माडी, खंडित ओळ्ळे रिजल्ट अंत सिक्के सिगुत्ते निमगे। सो इदंतु नानु मंथ्ली वन्स अल्ली कंपलसरी माडे माड्तीनि नानु इदन्न। सो इदन्न निम्म जोते शेर माड्ता इदीनि इवत्तु। सो निमगे इष्ट आगुत्ते अन्कोंडिदीनि। सो होगि नोड्कोंडु बन्नि इदन्न हेगे माड्कोळ्ळोदु अंत हेळि। सो फस्टली नहीं नोड़बू हेर्स हेगि अंत। सो इत आलमोस्ट टू मंथ्स नानू फेशियल रेजर यूज ना फेशियल हेर्स रिमूव। सो अदर इवत निम्न जो नान शेर माताी अरे कैमरदल चेना का तुम तीनगे हेर्सू नानू मंथली वनसली माती। सो आव अस्ट हेर्स बट ऐन अपर लिपली चिन्हे आंड फोर हेड हर बट सैडले अस्ोद। सो इवाग नानु फस्ट ऐनमे अलोवेरा जेल अप्लाई माड्कोंडु नानु फेशियल रेजर ऐनिदे अदन्न यूज़ माडि नानु फस्ट नोस हत्र नानु क्लीन माड्कोंता इदीनि। सो टिंकल रेजर ऐनिदे अदन्न यूज़ माडि। सो बेरे बेरे ब्रांड अन्नु कूड नीवु यूज़ माड्बहुदु बट ई टिंकल ब्रांड अदे बेरे तर फेक अदल्ल बरुत्ते। सो ऑलरेडी नानु इदर बग्गे डीटेल आगि वीडियो माडिदीनि, प्लीज इंट्रेस्ट इद्रे आ वीडियो लिंक नानु डिस्क्रिप्शन बॉक्स अल्लि हाकिर्तीनि, प्लीज नीवु इंट्रेस्ट इद्रे होगि नोडि। सो नहीं नोड़बू नीटे स्वल स्वल्पे नानु नोस हत्र क्लीन मोदी नोस हत्र स्पेशली स्वल्प केर्फुल तुम कर्व्स अली नीटे। सो नेक्स्ट नान अदेन अल क्लीन मिटू इपो अपू इली नानु स्ट्रिप्स तक नो स्ट्रिप्स ब्लैक हेड्स रिमूवल। सो ऑलरेडी इन अस्ट हेगे यूज अंत नान इन डीटेल नानु वीडियो अद्रुद्ध लिंक डिस्क्रिप्शन बॉक्सल प्लस हम चेक। सो इवाग नानु स्वल्प नोस्टेन वेट माड्कोंता इदीनि स्वल्प बेच्चगिरो अंत नीरल्लि वेट माड्कोंडु इदन्न नानु अप्लाई माड्कोंता इदीनि। सो इदन्न अप्लाई माड्कोंडु 15 मिनिट्स आरु बिडबेकु इदन्न। सो कंप्लीट आगि नीटागि ड्रई आगबेकु अंत हेळिबिट्टु सो अदक्कोस्कर फस्ट नानु नोस्न क्लीन माड्कोंता इरोदु। सो नीटे एल मूगेल कवर आगो तर नीवु इदन्न हाकोळ्ळि। नानु नीवु नोड्ता इरबहुदु नानु यात्र स्टिक माड्ता इदीनि इदन्न अंत हेळि। सो इवाग नानु नन्न इदक्केल्ल ऐनन अलोवेरा जेल्न मत्ते अप्लाई माड्ता इदीनि सो नन्न केन्ने भागक्केल्लानू। सो इदु अष्टे स्वल्प थिक्कागिरो हागेने हाकोळ्ळि। अलोवेरा जेल आलरेडी रेडिमेड यूज़ माड्बहुदु इल्ल अंद्रे नेचुरल आगि प्लांट इन अदन्न यूज़ माड्बहुदु। स्पेसिफिक अदे इदे अंत एनिल्ल बट क्लियर आगिरलि जेल अष्टेने, अंद्रे पल्प अदेल्ल इरोदु बेड। सो नीवु नोड्बहुदु स्मॉल स्मॉल स्ट्रोक आगि नानु इल्लि डाउनवर्ड मोशन अल्लि बर्ता इदीनि। सो नानु केळगडे माड्ता बरबेकु। सो निधानक्के नीवु अदर कई सपोर्ट ऐनु कोट्टिदीनानो आ थर तगोंडु नीवु माड्कोंता बरबहुदु। सो नीवु नोडबहुदु एष्टु निधानक्के माड्ता इदीनि अंत हेळि, बेग ईजियागि बंद्बिडुत्ते। नीवु नोडबहुदु ओंदु स्किन् गे एष्टु चेन्नागि लुक् सिग्ता इदे अंत हेळि। सो डेड स्किन् सेल्स् एल्ल एनु इरुत्ते अदेल्लानु ई रेजर् नावेनु फेशियल् एरिया रिमूव् माडोद्रिंद डेड स्किन् सेल्स् एल्लानु बंद्बिडुत्ते। नीवु नोडबहुदु ई एष्टु बर्ता इदे अंत हेळि। सो अलोवेरा जेल् कलर् एनिदे येल्लो इदे बट बर्ता नोडबहुदु नीवु स्वल्प डर्ट् एल्लानु मिक्स आगिदे अदक्के, याकंद्रे डेड स्किन् सेल्स् एल्लानु बर्ता इदे। सो नीवु नार्मल नीवेनाद्रु आयिली स्किन् अवर आगिद्रे नीवु आगे माड्कोबहुदु, अलोवेरा जेल् इल्लदेरेनु कूड नीवु माड्कोबहुदु। बट ड्रई स्किन् अवर आद्रे खंडित अलोवेरा जेल्न अप्लाई माड्बिट्टु इदन्न माडि। सो अवाग एनिदे रेजर् एनिदे अदु नीटागि मूव् आगोदक्के हेल्प् आगुत्ते। सो ड्रई स्किन् अरे अलल् स्टक् आगिबिडुत्ते, सो रेजरु अन्न नीटागि माड्कोळ्ळोदक्के आगोदिल्ल, अदक्कोस्कर अष्टेने। सो इवन आयिली स्किन् अवर हाकोबहुदु, एनु प्राब्लम् इल्ल, बट तुंब आयिली स्किन् इद्रे ओके नो प्राब्लम्। ನೀವು ಆಯಿಲ್ ಅಲೋವೆರಾ ಜೆಲ್ ಇಲ್ಲದರ ಕೂಡ ನೀವು ಮಾಡ್ಕೊಬಹುದು, ಬಟ್ ಡ್ರೈ ಸ್ಕಿನ್ ಅವರು ಕಂಪಲ್ಸರಿ ಅಲೋವೆರಾ ಜೆಲ್ ನ ಅಪ್ಲೈ ಮಾಡ್ಕೊಳ್ಳಿ। ಅಲೋವೆರಾ ಜೆಲ್ ಇಲ್ಲ ಕುಕುಂಬರ್ ಜೆಲ್ ಏನಾದರೂ ಸರಿನಾ, ಒಟ್ನಲ್ಲಿ ಜೆಲ್ ನ ಫೇಸ್ ಜೆಲ್ ಏನಿದೆ ಅದನ್ನ ಹಾಕೊಂಡು ಮಾಡಿ। ಸೋ ನೀವು ನೋಡಬಹುದು ನಿಧಾನಕರ ನಿಧಾನಕ ಮಾಡ್ಕೊಬೇಕು, ತುಂಬಾ ಹರಿಬರಿನಲ್ಲೆಲ್ಲ ಇದನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ। ಸೋ ನಾನು ಆಫ್ ಕ್ಯಾಮೆರಾ ಏನಿದೆ ಅಪರ್ ಲಿಪ್ ನ ಮಾಡ್ಕೊಂಡಿದ್ದೆ, ಬಟ್ ಇವಾಗ ನಾನು ಅಪ್ವರ್ಡ್ ಮೋಷನ್ ಅಲ್ಲಿ ಹೋಗ್ತಾ ಇದೀನಿ। ಫಸ್ಟ್ ಲಾ ಡೌನ್ವರ್ಡ್ ಮೋಷನ್ ಅಲ್ಲಿ ಮಾಡ್ಕೊಂಡೆ, ಇವಾಗ ಅಪ್ವರ್ಡ್ ಮೋಷನ್ ಅಲ್ಲಿ ಮಾಡ್ಕೊಂತಾ ಇದೀನಿ। ಏನಕ್ಕೆ ತುಂಬಾನೇ ಸಣ್ಣಗಿರುವಂತ ಏನಿರುತ್ತೆ ಅದು ಬರೋದಿಲ್ಲ, ಇನ್ನು ಅಲ್ಲೇ ಇರುತ್ತೆ। ಸೋ ಅದಕ್ಕೋಸ್ಕರ ಒಂದ್ಸಲಿ ಅಪ್ವರ್ಡ್ ಮೋಷನ್ ಅಲ್ಲಿ ನಾವು ಇದನ್ನ ರಿಮೂವ್ ಮಾಡ್ಕೊಬೇಕಾಗುತ್ತೆ। ನೀವು ನೋಡಬಹುದು ಎಷ್ಟು ನಿಧಾನಕ್ಕೆ ಮಾಡ್ಕೊಂತಾ ಇದೀನಿ ಅಂತ ಹೇಳಿ ನಾನು। ಸೋ ತುಂಬಾ ಬೆಳಕಿರುವಂತ ಪ್ಲೇಸ್ ಅಲ್ಲಿ ಬಂದ್ ಮಾಡ್ಕೊಳ್ಳಿ, ಅಂದ್ರೆ ತುಂಬಾ ನ್ಯಾಚುರಲ್ ಸನ್ಲೈಟ್ ಇರೋ ಕಡೆ, ಏನಕ್ಕೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಸಣ್ಣ ಸಣ್ಣ ಹೇರ್ಸ್ ಎಲ್ಲ ಇರೋದು ಗೊತ್ತಾಗುತ್ತೆ। ಸೋ ಅವಾಗ ನೀಟಾಗಿ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ।
ಸೊ ಇವಾಗ ತುಂಬ ಹತ್ರದಿಂದ ನೀವು ನೋಡ್ಬೋದು ನನ್ನ ಕನ್ನಡಿ ತುಂಬ ಹತ್ರದಿಂದ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಆ್ಯಂಡ್ ಅಪ್ಪರ್ ಲಿಪ್ಸು ಅಷ್ಟನ್ನೆಲ್ಲ ತುಂಬ ಟೈಟಾಗಿ ಇಟ್ಕೊಬೇಕು. ಸೊ ನಾವು ನಾರ್ಮಲಾಗಿ ಹೇಗೆ ಥ್ರೆಡ್ಡಿಂಗ್ ಎಲ್ಲ ಮಾಡಿಸ್ಕೊಬೇಕಾದ್ರೆ ನಾವು ಟೈಟಾಗಿ ಮಾಡ್ಕೊತೀವಿ ನಮ್ಮ ಸ್ಕಿನ್ನನ್ನು. ಸೊ ಆ ಥರನೇ ಮಾಡ್ಕೊಂಡು ಇದು ಕೂಡ ಮಾಡ್ಕೊಬೇಕು. ತುಂಬ ಸಿಂಪಲ್ ಇದು. ಸೊ ಫಸ್ಟು ನೀವು ಮಾಡ್ತಿದ್ದೀರ ಅಂದರೆ ಅಪ್ಪರ್ ಲಿಪ್ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಜಸ್ಟು ಚಿನ್ನು ಇಲ್ಲಾಂದರೆ ನಿಮಗೆ ಏನಿದೆ ಚೀಕ್ಸ್ ಅಲ್ಲಿ ಮಾಡ್ಕೊಳ್ಳಿ. ಸೊ ಕೆನ್ನೆ ಭಾಗದಲ್ಲಿ ಫೋರ್ಹೆಡ್ ಭಾಗದಲ್ಲಿ ಮಾಡಿಕೊಂಡು ನೀವು ಅಭ್ಯಾಸ ಮಾಡ್ಕೊಂಡು ನೆಕ್ಸ್ಟ್ ನೀವು ಬೇಕಾದರೆ ಈ ಥರ ಅಪ್ಪರ್ ಲಿಪ್ ಎಲ್ಲ ಮಾಡ್ಕೊಬೋದು. ಸೊ ಸ್ಟಾರ್ಟಿಂಗೇ ಸ್ವಲ್ಪ ರಿಸ್ಕ್ ತೊಗೋಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಸೊ ನೀವು ನೋಡ್ಬೋದು ಎಷ್ಟು ಬಂದಿದೆ ಫೇಶಿಯಲ್ ಹೇರ್ಸ್ ಎಲ್ಲ ಅಂತ ಹೇಳಿಬಿಟ್ಟು ಅಲ್ಲಿ ತುಂಬಾ ಬಂದಿದೆ. ಸೊ ಇವಾಗ ನೀಟಾಗೆಲ್ಲನೂ ಫೇಸ್ ಅದು ರಿಮೂವ್ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇವಾಗ ಬ್ಲ್ಯಾಕ್ ಹೆಡ್ಸ್ ಇಂದ ಸ್ಟ್ರಿಪ್ಸ್ ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ತುಂಬಾ ಪೇನ್ ಆಗುತ್ತೆ. ಫಸ್ಟ್ ವೀಡಿಯೋ ಮಾಡ್ತಾ ಇರೋದ್ರಿಂದ ನಾನು ಸೈಲೆಂಟ್ ಆಗಿದ್ದೀನಿ. ನಾನು ಮಾಡ್ಬೇಕಾದ್ರೆ ಕಿರ್ಚ್ಬಿಡ್ತಿದ್ದೆ ಏನಕ್ಕೆ ಸ್ವಲ್ಪ ಪೇನ್ ಆಗುತ್ತೆ ಅದು ರಿಮೂವ್ ಮಾಡಬೇಕಾದ್ರೆ. ಸೊ ಓಕೆ ನೋ ಪ್ರಾಬ್ಲಮ್. ಬಟ್ ಬ್ಲ್ಯಾಕ್ ಹೆಡ್ಸ್ನ ಏನಿದೆ ರಿಮೂವ್ ಮಾಡೋದಕ್ಕೆ ತುಂಬಾ ಕಷ್ಟ, ನಿಮಗೆ ಗೊತ್ತಿದೆ. ಸೊ ಇದು ಬೆಸ್ಟ್ ಮೆಥಡು. ಸೊ ಇಲ್ಲೇನಂತ ಅಂದರೆ ನಾನು ಒಂದು ಕಡೆ ಮಿರರ್ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಅಂದರೆ ಸ್ವಲ್ಪ ಇದಾಗ್ತಾ ಇದೆ. ನೀವು ಒಂದು ಕೈನಲ್ಲಿ ಹೆಲ್ಪ್ ತೊಗೊಂಡು ಇಟ್ಕೊಂಡು ನೀವು ತೆಗೀರಿ ಇದನ್ನು. ಸೊ ಆಗ ನಿಮಗೆ ಅಷ್ಟೊಂದು ಪೇನ್ ಆಗೋದಿಲ್ಲ. ಸೊ ತುಂಬಾ ಅಂದರೆ ತುಂಬಾ ವೈಟ್ ಹೆಡ್ಸ್ ಏನಿರುತ್ತೆ ಅದಂತೂ ಕಂಪಲ್ಸರಿ ಬರುತ್ತೆ. ಬ್ಲ್ಯಾಕ್ ಹೆಡ್ಸು ಅಷ್ಟೇನೆ. ಸೊ ಇವಾಗ ಫೇಸ್ ವಾಶ್ ಮಾಡಿದ್ದೀನಿ. ಸೊ ಫೇಸ್ ವಾಶ್ ಮಾಡ್ಕೊಬೇಕಿದೆಲ್ಲ ಆದಮೇಲೆ ಒಂದ್ಸಲಿ ಫೇಸ್ ವಾಶ್ ಮಾಡ್ಕೊಬೇಡಿ. ಅಂದರೆ ನಾರ್ಮಲ್ ಫೇಸ್ ವಾಶ್ನ ಯೂಸ್ ಮಾಡಿ ಫೇಸ್ ವಾಶ್ ಮಾಡ್ಕೊಳ್ಳಿ ಯಾವುದಾದ್ರೂ. ಸೊ ಏನಕ್ಕಂತಂದರೆ ಆ ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ ಏನೆಲ್ಲ ಬಂದಿರುತ್ತೆ. ಜಸ್ಟ್ ಪ್ಲೇನ್ ನಾರ್ಮಲ್ ವಾಟ್ರಲ್ಲಿ ಮಾತ್ರ ಫೇಸ್ ವಾಶ್ ಮಾಡ್ಕೊಳ್ಬೇಡಿ. ಸೊ ಇವಾಗ ನೆಕ್ಸ್ಟ್ ಇಲ್ಲಿ ನಾನು ಆಯುರ್ದು ಕ್ಲೆನ್ಸಿಂಗ್ ಮಿಲ್ಕ್ ತೊಗೊತಾ ಇದ್ದೀನಿ. ಸೊ ಏನಂತಂದರೆ ಇನ್ನೂ ಏನೋ ಡರ್ಟ್ ಎಲ್ಲ ಏನಿದ್ರೆ ಏನಕ್ಕೆ ಓಪನ್ ಪೋರ್ಸ್ ಏನು ಓಪನ್ ಆಗಿರುತ್ತೋ ನಾವು ರಿಮೂವ್ ಮಾಡಬೇಕ್ರೆ ಹೇರ್ಸ್ನ. ಸೊ ಅದಕ್ಕೆ ಅದರೊಳಗಡೆ ಇನ್ನೂ ಏನೋ ಡರ್ಟ್ ಏನೋ ಇದ್ದರೆ ಅದೆಲ್ಲ ಬಂದುಬಿಡಲಿ ಅಂತ ಹೇಳಿ ನಾನು ಕ್ಲೆನ್ಸಿಂಗ್ ಮಿಲ್ಕ್ನ ಯೂಸ್ ಮಾಡ್ತಾ ಇದ್ದೀನಿ ಆಯುರ್ದು. ಸೊ ನೀವು ಯಾವ್ದಾರು ಯೂಸ್ ಮಾಡ್ಬೋದು, ಕರ್ಡ್ ಯೂಸ್ ಮಾಡ್ಬೋದು ಇನ್ ಕೇಸ್ ಮಾತ್ರ ಕ್ಲೆನ್ಸಿಂಗ್ ಮಿಲ್ಕ್ ಇಲ್ಲ ಅಂತ ಅಂದರೆ, ಇಲ್ಲಾಂದರೆ ಮಿಲ್ಕ್ನ ಕೂಡ ಯೂಸ್ ಮಾಡ್ಬೋದು. ಜಸ್ಟ್ ಏನಂದರೆ ಈ ಥರ ಕ್ಲೆನ್ಸಿಂಗ್ ಮಾಡೋದು ಇಂಪಾರ್ಟೆಂಟ್. ಏನಕ್ಕಂದರೆ ಆಫ್ಟರ್ ಫೇಸ್ ವಾಶ್ ಆದ್ರೂ ನಿಮ್ಗೆ ಗೊತ್ತಿರುತ್ತೆ ಏನಿರುತ್ತೆ ಪೋರ್ಸಲ್ಲೆಲ್ಲ ಸ್ವಲ್ಪ ಡರ್ಟ್ಸ್ ಹಂಗೆ ಇರುತ್ತೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಅಷ್ಟೇ. ಸೊ ನಿಧಾನಕ್ಕೆ ಮಾಡ್ಕೊಳ್ಳಿ ಈ ಥರ. ಸೊ ನೆಕ್ಸ್ಟ್ ಇಲ್ಲಿ ನಾನು ಫೇಸ್ ವಾಶ್ ಮಾಡಿಕೊಂಡೆ. ಜಸ್ಟ್ ಪ್ಲೇನ್ ವಾಟ್ರಲ್ಲಿ ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಬಯೋಟಿಕ್ ತು ಪಪಾಯ ಅದು ಏನಿದೆ ಫೇಸ್ ಸ್ಕ್ರಬ್ನ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ತೊಗೊಂಡು ನೀವು ನೋಡ್ಬೋದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಫೇಸ್ ಸ್ಕ್ರಬ್ನ. ಬಟ್ ಹಂಗನ್ಬಿಟ್ಟು ತುಂಬ ಜಾಸ್ತಿ ತೊಗೊಳ್ಬೇಡಿ. ನೀವು ನೋಡ್ಬೋದು ನಾನು ಎಷ್ಟು ತೊಗೊಂಡು ಅಪ್ಲೈ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿ. ಸೊ ಫಸ್ಟ್ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕು ಸ್ಕ್ರಬ್ ಅಂತ ಹೇಳಿ. ಸೊ ನಂಗೆ ನೋಸ್ ಏರಿಯಾದಲ್ಲಿ ಸ್ವಲ್ಪ ಜಾಸ್ತಿ ಬೇಕು. ಸೊ ಅಲ್ಲಿ ಜಾಸ್ತಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅಂಡರ್ ಐಸ್ ಹತ್ರ ಸ್ವಲ್ಪ ಅವಾಯ್ಡ್ ಮಾಡಿ, ಅಲ್ಲಿ ನಾನು ಅಪ್ಲೈ ಮಾಡಿಕೊಂಡೆ ಬಟ್ ಸ್ವಲ್ಪ ಅವಾಯ್ಡ್ ಮಾಡಿ. ನೀವು ನೋಡ್ಬೋದು ನಾನು ಯಾವ ಥರ ಫಸ್ಟ್ ನೋಸ್ ಏರಿಯಾನಲ್ಲಿ ನಾನು ಇದು ಮಾಡ್ಕೊತೆ. ಏನಕ್ಕಂದರೆ ಬ್ಲ್ಯಾಕ್ ಹೆಡ್ಸ್ ಏನಿದೆ ಅದು ಸ್ಟ್ರಿಪ್ಸ್ ಏನಿರುತ್ತೆ ಅದು ಸ್ವಲ್ಪ ಬಂದಿರುತ್ತೆ. ನಾವು ಎಳಿಬೇಕಾದ್ರೆ ಅದು ಏನಿದೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಬಂದಿರುತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ಪಕ್ಕದಲ್ಲಿ ಕಾಣ್ತಿರೋ ಪಿಕ್ಚರ್ನ. ಸೊ ಆ ಥರ ಜಸ್ಟ್ ನಮ್ಮ ಫೇಸ್ನ ಪಾತ್ರೆ ತೊಳೆಯೋ ಥರ ಮಾತ್ರ ಚಗರೆ ಥರ ಅಂದ್ಕೊಂತು ಸ್ಕ್ರಬ್ನ ಆ ಥರ ಸ್ಕ್ರಬ್ ಮಾಡೋಕ್ಕೆ ಹೋಗಬೇಡಿ ನಿಮ್ಮ ಫೇಸ್ನ. ಯಾಕಂದರೆ ನಿಧಾನಕ್ಕೆ ಮಾಡಬೇಕು, ತುಂಬ ಜೆಂಟಲಾಗಿ ಮಾಡಬೇಕು ಸ್ಕ್ರಬ್ನ. ಆ್ಯಂಡ್ ಈವನ್ ಈ ಸ್ಕ್ರಬ್ ಏನಿದೆ ನನಗೆ ಇದು ತುಂಬಾ ಜೆಂಟಲ್ ಅನ್ಸುತ್ತೆ. ಅಂದರೆ ತುಂಬ ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್ ಇದೆ, ಅದೇನಿದೆ ಅದು ಪಪಾಯದು. ಸೊ ತುಂಬಾ ಚಿಕ್ಕದಾಗಿರೋದ್ರಿಂದ ಅದು ನಮ್ಮ ಸ್ಕಿನ್ಗೆ ಅಷ್ಟೊಂದು ಡ್ಯಾಮೇಜ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಅಷ್ಟೇ. ಸೊ ನಿಧಾನಕ್ಕೆ ಮಾಡ್ಕೊಳ್ಳಿ ಈ ಥರ ನೀವು ಸ್ಕ್ರಬ್ ಮಾಡ್ಕೊಬೇಕಾದ್ರೂ. ಸೊ ಏನಿರುತ್ತೆ ಅದು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಅದೆಲ್ಲ ನೀಟಾಗಿ ಬಂದ್ಬಿಡತ್ತೆ. ಸೊ ಅದಕ್ಕೋಸ್ಕರ ಇವಾಗ ನೀಟಾಗಿ ಮಾಡ್ಕೊಬೇಕು. ಸೊ ನೋಸ್ ಏರಿಯಾನೇ ನಾನು ಜಾಸ್ತಿ ಟಾರ್ಗೆಟ್ ಮಾಡೋದು, ಏನಕ್ಕಂದರೆ ಅಲ್ಲೇ ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇರೋದು ನನಗೆ. ಸೊ ಅದಕ್ಕೋಸ್ಕರ ನಾನು ಏನಕ್ಕಂದರೆ ಬ್ಲ್ಯಾಕ್ ಹೆಡ್ ಸ್ಟ್ರಿಪ್ ನಾವು ಏನು ಯೂಸ್ ಮಾಡಿರ್ತೀವೋ ಅದು ರಿಮೂವ್ ಆದಾಗ ಕೆಲವೊಂದೆಲ್ಲನು ಸ್ವಲ್ಪ ಸಡ್ಲಾಗಿರುತ್ತೆ. ಅಂದರೆ ಅದು ಬ್ಲ್ಯಾಕ್ ಹೆಡ್ ಸ್ಟ್ರಿಪ್ಪಿಗೆ ಬಂದಿರೋದಿಲ್ಲ, ಮೇನ್ ಮೇಲ್ಗಡೆ ಬಂದಿರುತ್ತೆ, ಅದೆಲ್ಲ ಬರೋದಕ್ಕೆ ಈಸಿ ಆಗುತ್ತೆ ಸೊ ಸ್ಕ್ರಬ್ ಮಾಡೋದ್ರಿಂದ. ಸೊ ಇವಾಗ ಜಸ್ಟ್ ಪ್ಲೇನ್ ವಾಟ್ರಲ್ಲಿ ನಾನು ಫೇಸ್ ವಾಶ್ ಮಾಡ್ಕೊಂಡು ಇವಾಗ ನಾನು ಲಾಸ್ಟ್ ಸ್ಟೆಪ್ಪು ಇದು ಲಾಸ್ಟ್ ಸ್ಟೆಪ್ ಅಲ್ಲ, ಬಟ್ ನಾನು ಫೇಸ್ ಏನಿದೆ ಪ್ಯಾಕ್ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಯಾವುದಾದ್ರೂ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಬೋದು. ಇವತ್ತು ನಾನು ಇಲ್ಲಿ ಬಯೋಟಿಕ್ದು ಫ್ರೂಟ್ದು ಬಯೋ ಫ್ರೂಟ್ದು ಹಾಕೊತಾ ಇದ್ದೀನಿ ಫೇಸ್ ಪ್ಯಾಕ್ನ.
ಸೊ ಇದು ಅಷ್ಟೇ ಸ್ವಲ್ಪ ತಿನ್ನಾಗೆ ನೀವು ಫಸ್ಟ್ ಒಂದ್ಸಲ ಅಪ್ಲೈ ಮಾಡ್ಕೊಳ್ಳಿ, ನೆಕ್ಸ್ಟ್ ಆಮೇಲೆ ಇನ್ನೊಂದು ಲೇಯರ್ ತಿಕ್ಕಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ಯಾಕಂದ್ರೆ ಒಂದೇ ಸಲ ಜಾಸ್ತಿ ಪ್ರಾಡಕ್ಟ್ ಹಾಕೊಂಡು ನೀವು ಅದನ್ನು ಈವನಾಗಿ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಆಗೋದಿಲ್ಲ ನಿಮ್ಮ ಫೇಸಲ್ಲಿ. ಸೊ ಅದಕ್ಕೋಸ್ಕರ ಅಷ್ಟೇ ನೀವು ನೋಡ್ಬೋದು ಆಲ್ರೆಡಿ ನನ್ನ ಫೇಸ್ಗೆ ಎಷ್ಟು ಕ್ಲೀನ್ ಹಂಗೆ ಫ್ರೆಶ್ ಆಗಿ ಇದೆ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇದಂತೂ ಮಂತ್ಲಿ ಒಂದ್ಸಲಿ ಕಂಪಲ್ಸರಿ ನಾನು ಖಂಡಿತ ಮಾಡೇ ಮಾಡ್ತೀನಿ. ಇದು ನನ್ನ ಫೇಶಿಯಲ್ ರುಟೀನ್. ಸೊ ಯಾವುದೇ ರೀತಿಯಂಥ ಪಾರ್ಲರ್ಗೆಲ್ಲ ಹೋಗೋದಿಲ್ಲ. ಸೊ ಇವಾಗಿರೋ ಸಿಚುಯೇಷನ್ಗೆ ನಿಮಗೂ ಅಷ್ಟೇ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಬೋದು ಇದನ್ನು. ಸೊ ಕಣ್ಣತ್ರ ಅವಾಯ್ಡ್ ಮಾಡಿ ಇದನ್ನು. ಏನಕ್ಕಂತ ಅಂದರೆ ಸ್ವಲ್ಪ ಇದು ಕೆಮಿಕಲ್ಡ್ ಇರೋವಂಥದ್ರಿಂದ ಸ್ವಲ್ಪ ಕಣ್ಣತ್ರ ಎಲ್ಲ ಅವಾಯ್ಡ್ ಮಾಡಿ. ಸೊ ಕಣ್ಣತ್ರ ನೀವು ರೋಸ್ ವಾಟರ್ದನ್ನ ಐಪ್ಯಾಡ್ನ ಹಾಕ್ಕೊಬೋದು, ಇಲ್ಲ ಸೌತೆಕಾಯಿನ ಇಟ್ಕೊಬೋದು. ಸೊ ಇವಾಗ ಕಂಪ್ಲೀಟಾಗಿ ಡ್ರೈ ಆಗಿದೆ, ನೀವು ನೋಡ್ಬೋದು. ಕಂಪ್ಲೀಟಾಗಿ ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡಿದ್ದೀನಿ. ಜಸ್ಟ್ ಪ್ಲೇನ್ ವಾಟರಲ್ಲಿ ಫೇಸ್ ವಾಶ್ ಮಾಡಿ ಈ ಥರ ನೀವು ನೋಡ್ಬೋದು ನಾನು ಯಾವ ಥರ ಫೇಸ್ನ ಹ್ಯಾಂಡಲ್ ಮಾಡ್ತಾಯಿದ್ದೆ ಅಂತ. ಸುಮ್ಮನೆ ಜಸ್ಟು ಫೇಸ್ ಟವಲ್ ಏನಿದೆ ಅದನ್ನು ನೀಟಾಗಿ ಒಂಥರ ನನಗೆ ಹೇಳೋಕ್ಕೆ ಬರ್ತಾ ಇಲ್ಲ, ಜಾಸ್ತಿ ರಫ್ ಆಗಿಲ್ಲ ಫೇಸ್ಗೆ ಯೂಸ್ ಮಾಡಿಬಿಡಿ. ಜಸ್ಟ್ ಈ ಥರ ಡ್ಯಾಬ್ ಡ್ಯಾಬ್ ಮಾಡಿ ಏನಿದೆ ಎಕ್ಸಸ್ ವಾಟ್ರೆಲ್ಲ ತೆಗ್ಬಿಡಿ. ನೀವು ನೋಡ್ಬೋದು ನನ್ನ ಫೇಸ್ ಎಷ್ಟು ಫ್ರೆಶ್ ಆಗಿ ಫೀಲ್ ಆಗ್ತಾ ಇದೆ ಅಂತ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಮಾಡಿ. ಸೊ ಇವಾಗ ಇಲ್ಲಿ ನಾನು ಪಾಂಡ್ಸ್ ಮಾಯಿಶ್ಚರೈಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಏನಕ್ಕಂದರೆ ಕೆಲವರೆಲ್ಲ ಹೇಳ್ತಾರೆ ಪಾರ್ಲರಲ್ಲಿ ನಿಮಗೆ ಕ್ಲೀನಪ್ ಆಗಲಿ ಫೇಶಿಯಲ್ ಮಾಡಾದಮೇಲೆ ಏನೂ ಹಾಕ್ಕೊಬೇಡಿ, ಏನು ಕ್ರೀಮ್ ಹಚ್ಚಬೇಡಿ ಅಂತ. ಅದು ತುಂಬಾ ತಪ್ಪು. ಏನಕ್ಕಂತ ಅಂದರೆ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ. ಸೊ ನಾವು ಅದನ್ನು ಫೇಸ್ ಪ್ಯಾಕ್ ಹಾಕಿ ನಾವು ಅದು ಪೋರ್ಸ್ನ ನಾವು ಕ್ಲೋಸ್ ಮಾಡಿರ್ತೀವಿ. ಬಟ್ ಆಫ್ಟರ್ ಫೇಸ್ ವಾಶ್ ನಮ್ಮ ಫೇಸ್ ಪ್ಯಾಕ್ ಹಾಕಾದ್ಮೇಲೆ ನಮ್ಮ ಫೇಸ್ ಏನಾಗಿರುತ್ತೆ ಅಂದರೆ ಸ್ವಲ್ಪ ಏನಾಗುತ್ತೆ ಡಿಹೈಡ್ರೇಷನ್, ಅಂದರೆ ಸ್ವಲ್ಪ ಏನಾಗುತ್ತೆ ಡ್ರೈ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಮಾಯಿಶ್ಚರೈಸರ್ ಅಪ್ಲೈ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನು ಓಪನ್ ಪೋರ್ಸ್ ಎಲ್ಲ ಏನಿರುತ್ತೆ ಅದೆಲ್ಲ ಕ್ಲೋಸ್ ಮಾಡೋದಕ್ಕೆ, ಅಂದರೆ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ ನಾವು ಮಾಡ್ಕೋಬೇಕಾದ್ರೆ ಫೇಶಿಯಲ್ ಎಲ್ಲನೂ. ಸೊ ಅದಕ್ಕೋಸ್ಕರ ಮಾಯಿಶ್ಚರೈಸರ್ನ ಅಪ್ಲೈ ಮಾಡೋದು ಇಂಪಾರ್ಟೆಂಟ್ ತುಂಬಾ ಖಂಡಿತ. ಬಟ್ ಆದರೆ ಬಿಸಿನೀರೆಲ್ಲ ಯೂಸ್ ಮಾಡಬೇಡಿ ಒನ್ 2-3 ಡೇಸ್ ಇದನ್ನು. ಸೊ ಫೇಸ್ ಕ್ಯಾರೋ ಆಫ್ಕೋರ್ಸ್ ಬಿಸಿನೀರು ಯೂಸ್ ಮಾಡೋಲ್ಲ. ಏನಕ್ಕಂದ್ರೆ ನಾವು ಇವಾಗ ಸ್ಟೀಮ್ ಬೇಕಾದ್ರೆ ತೊಗೊಬೋದು, ನೀವು ಏನು ನೀವು ಸ್ಕ್ರಬ್ ಮಾಡ್ಕೊಬೇಕಾದ್ರೆ ಸ್ಟೀಮ್ ಕೂಡ ತೊಗೊಬೋದು. ಸೊ ಅದನ್ನು ನೀವು ಮಾಡ್ಕೊಳ್ಳೋದ್ರೆ ಮಾಡ್ಕೊಬೋದು. ಯೂಶ್ವಲಿ ನಾನು ಏನಕ್ಕಂದರೆ ಬ್ಲ್ಯಾಕೆಟ್ ಸ್ಟ್ರಿಪ್ನ ಯೂಸ್ ಮಾಡೋದ್ರಿಂದ ನಾನು ಸಮಟೈಮ್ಸ್ ಯೂಸ್ ಮಾಡೋದಿಲ್ಲ. ಸಮಟೈಮ್ಸ್ ಜಸ್ಟ್ ಕ್ಲೀನಪ್ ಮಾಡ್ಕೊಬೇಕಾದ್ರೆ ಮಾಡ್ಕೊಂಬಿಟ್ಟಿರ್ತೀನಿ, ಇಲ್ಲಾಂದರೆ ನಾನು ಸ್ವಲ್ಪ ಕೋಲ್ಡ್ ಆಗೋದ್ರಿಂದ ಅವಾಗವಾಗ ನಾನು ಸ್ಟೀಮ್ ತೊಗೊತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಜಾಸ್ತಿ ಸ್ಟೀಮ್ ತೊಗೊಳ್ಳೋದಿಲ್ಲ. ಸೊ ನೀವು ನೋಡ್ಬೋದು ಯಾತ್ರ ಆಗಿದೆ ಅಂತ. ಪ್ಲೀಸ್ ಈ ವಿಡಿಯೋ ಇಷ್ಟ ಏನು ಮಾಡಬೇಕು, ಲೈಕ್ ಕೊಡಿ. ಐ ಹೋಪ್ ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ಸೊ ಪ್ಲೀಸ್ ಇಷ್ಟ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಸೊ ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡ್ಬೋದು ಈ ವಿಡಿಯೋನ ಆರಾಮಾಗೆ. ಸೊ ನಾನು ನಿಮ್ಮೆಲ್ಲರೂ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಸೊ ಆಂಟಿಲ್ ಎನ್ ಬಾಯ್ ಬಾಯ್, ಟೇಕ್ ಕೇರ್.